ಮದುವೆ ಎಷ್ಟು ಚೆನ್ನಾಗಿ ನಡೀತು ಗೊತ್ತಾ? ನೀನು ನೋಡ್ಬೇಕಾಗಿತ್ತು. ತುಂಬಾ ಸಂತೋಷ ಪಡ್ತಾ ಇದ್ದೆ. ನಮ್ಮ ವಿಶಾಖ ಒಳ್ಳೆ ಗಂಡನ ಕೈ ಹಿಡಿದ್ರು, ಒಳ್ಳೆ ಮನೆ ಸೇರಿದ್ಲು. ನಂದು ನಿನ್ನನ್ನೇ ಹುಡುಕ್ತಾ ಇದ್ದ. ಮದುವೆನ ದೂರದಲ್ಲಿ ನಿಂತ್ಕೊಂಡು ನೋಡ್ತೀನಿ ಅಂತ ಹೇಳಿದ್ದಂತೆ. ಮೈಲ್ಗೆ ಆಗ್ಬಾರ್ದು ಅಂತ ದೂರದಲ್ಲಿದ್ದೆ. ನೋಡ್ದೆ, ಮದುವೆ ನೋಡ್ದೆ. ದೇವ್ರೆ, ಈ ಮನೇಲಿ ಏನು ಸುಖ ಸಂತೋಷ ಸಂಭ್ರಮ ಇದೆಯೋ ಅದರಲ್ಲೆಲ್ಲ ಈ ಮಗುದು ಪಾಲಿದೆ. ನನ್ನ ದೊಡ್ಡ ಮಗಳು ವಿಶಾಖ ಏನೇನು ಸುಖ ಅನುಭವಿಸ್ತಾಳೋ ಅದೆಲ್ಲ ಈ ಮಗುಗೂ ಸಿಗ್ಲಪ್ಪ, ಈ ಮಗುಗೂ ಸಿಗ್ಲಿ. ಬಸು, ನೀವು ಈ ರೀತಿ ಇದ್ದಿದ್ದು ನಾನು ಯಾವತ್ತೂ ನೋಡೇ ಇರಲಿಲ್ಲ. ಏನಾಗಿದೆ ನಿಮಗೆ? ನೆನ್ನೆ ತಾನೇ ಮದುವೆ ಆಗಿದ್ದೀರಾ, ಕಣ್ ಹುಡುಗಿರಿಂದ ತಿರುಗಾಡ್ತೀರಾ. ಅಮೆರಿಕಕ್ಕೆ ಹೋಗಿ ಬರೀ ಇಂಗ್ಲೀಷ್ ಆಗ್ಬಿಟ್ರಿ. ಶಟಾಪ್ ರಾಜು, ನಿನಗೇನು ಗೊತ್ತು? ಏನು ಗೊತ್ತು ಹೇಳು? ನನ್ನ ಪ್ರಾಣ ನನ್ನ ಪ್ರೀತಿಗೋಸ್ಕರ ಹುಡುಕಾಡ್ತಿದೆ ರಾಜು. ನಿಮ್ಮ ಪ್ರೀತಿ ನಿಮ್ಮ ಮನೇಲೇ ಇದೆಯಲ್ಲ ಬಾಸು, ನೀವೇ ತಾಳಿ ಕಟ್ಟಿದ್ದೀರಲ್ಲ. ಅದು ಮದುವೆನೇ ಅಲ್ಲ. ಅಂದ್ರೆ ಮೊನ್ನೆವರೆಗೂ ಅವ್ರ ಮದುವೆ ಆಗಕ್ಕೆ ಹಾರಾಡ್ತಾ ಇದ್ರಿ, ಈಗ ಅವಳು ಬೇಡ ಬೇರೆ ಅವಳು ಬೇಕಾ? ಮೋಸ ರಾಜು, ಈ ಮದುವೆನೇ ಮೋಸ. ನಾನು ಇಷ್ಟಪಟ್ಟ ಹುಡುಗಿ ಇವಳಲ್ಲ ರಾಜು. ನಿಮ್ಮ ಬುದ್ಧಿಗೆ ಏನಾಗಿದೆ ಬಸ್ಸು? ಯಾಕೆ ಹೀಗೆ ತಲೆ ಕೆಟ್ಟೋರ್ ಥರ ಮಾತಾಡ್ತಿದ್ದೀರಾ? ಸತ್ಯ ಏನು ಅಂತ ನನಗೆ ಗೊತ್ತು ರಾಜು. ಅಜ್ಜಿಗೋಗಿ ಹೇಳ್ತೀನಿ, ನೀನ್ ರಾಧಾರಾಣಿ ಇವಳಲ್ಲ, ಬೇರೆನೇ ಇದ್ದಾಳೆ ಅಂತ. ವಿಶಾಖನ್ ಸಂಸಾರ ಚೆನ್ನಾಗಿರ್ಬೇಕು. ಅಪ್ಪ ಹೇಳಿದ್ರು ಅವಳಿಗೆ ಸಿಗ್ತಿರೋ ಸಂತೋಷ ನನಗೂ ಸಿಗಲಿ ಅಂತ. ಆದರೆ ನನ್ನ ಸಂತೋಷ ಎಲ್ಲ ನೀನೇ ಕೃಷ್ಣ. ನನ್ನ ಸುಖ, ನನ್ನ ದುಃಖ, ನನ್ನ ಸರ್ವಸ್ವನೂ ನೀನೇ. ವಿಶಾಖ ಚೆನ್ನಾಗಿರ್ಬೇಕು ಅಂದರೆ ಅವ್ರು ನನ್ನ ಮರಿಬೇಕು. ನಾನು ಅವ್ರ ಕಣ್ಣಿಗೆ ಕಾಣಿಸ್ಕೋಬಾರ್ದು, ನಾನು ಅವ್ರ ಎದುರು ಬರಬಾರ್ದು. ಅವರಿಂದ ನಾನು ಆದಷ್ಟು ದೂರ ಇರ್ತೀನಿ ಕೃಷ್ಣ. ಆದ್ರೆ ನೀವು ಮದುವೆ ಆಗಿರೋದು ಇವಾಗ ಶಾಸ್ತ್ರಿಗಳ ಮಗಳ ಜೊತೆಗೆ. ಆದ್ರೆ ಅವತ್ತು ಆ ಜಾತ್ರೆಯಲ್ಲಿ ದೇವಸ್ಥಾನದಲ್ಲಿ ದೇವು ಬಂದಲ್ಲಿ ನೋಡಿರೋ ಹುಡುಗಿ ಇವಳಲ್ಲ ರಾಜು. ಆದ್ರೆ ನಾವ್ ಯಾರು ಅವಳು ನೋಡ್ಲಿಲ್ವಲ್ಲ ಬಾಸು, ಅವಳು ನಿಮ್ ಭ್ರಮೆ. ಅದು ನನ್ನ ಭ್ರಮೆ ಅಲ್ಲ ರಾಜು, ಅವಳು ನನ್ನ ಪ್ರೀತಿ, ನನ್ನ ಪ್ರಾಣ. ಕುಣ್ಕೊಂಡು ಹಾರ ಹಾಕಿದ್ರಿ, ಹಾಡ್ಕೊಂಡು ತಾಳಿ ಕಟ್ಟಿದ್ರಿ. ಅವ್ರನ್ನ ಮನೆ ತುಂಬಿಸ್ಕೋಬೇಕಾದ್ರೆ ಎಷ್ಟು ಖುಷಿಯಾಗಿದ್ರಿ. ಇವಳು ಅವಳಲ್ಲ ಅಂತ ನನಗೆ ಗೊತ್ತಿರ್ಲಿಲ್ಲ ರಾಜು. ಹಲೋ ಪ್ರಣವ್. ಶ್ರೀಮಂತರ ಮನೆ ಸೊಸೆ ಆದ ತಕ್ಷಣ ಹೀರೋಯಿನ್ ಆಗೋದು ಮರ್ತು ಬಿಟ್ಟೆ ಹೇಗೆ? ನಿನಗೆ ನನ್ನ ಹಠ ಗೊತ್ತೇ ಇದೆಯಲ್ಲ, ನಾನು ಈ ಮನೇಲಿರೋದು ಬರೀ ದುಡ್ಗಾಗಷ್ಟೇ. ಲಿಸನ್, ಸೆಂಟಿಮೆಂಟ್ ಆಗಿ ನಾಟಕ ಮಾಡು, ಶ್ರುತಿ ತರ ಕಣ್ಣಲ್ಲಿ ನೀರು ಹಾಕು, ಲಕ್ಷ್ಮಿ ತರ ಬಿಕ್ಕಿ ಬಿಕ್ಕಿ ಅಳು. ಲಿಸನ್, ಜಯಮಾಲಾ, ಮಾಲಾಶ್ರೀ, ರಮ್ಯ ತರ ಒಂದೆರಡು ಡೈಲಾಗ್ ಹೊಡಿ. ಅಳ್ತಾ ಅಳ್ತಾ ಅವ್ರನ್ನೆಲ್ಲ ಹೆದರ್ಸು. ಆಟೋಮೆಟಿಕ್ ಆಗಿ ಅವ್ನು ನಿನ್ ಬಿಟ್ಟಿಗೆ ಬೀಳ್ತಾನೆ. ಅದು ನನಗೆ ಗೊತ್ತು ಬಿಡು. ಇನ್ನೂ ಈ ತರ ಐಡಿಯಾ ಬೇಕು ಅಂದ್ರೆ ಕಾಲ್ ಮಾಡು. ಡೆಫಿನೆಟ್ಲಿ. ನೋಡ್ತಾ ಇರು, ಆ ವಿಷುನ ಮಾತ್ರ